ಓಡ್ಬೇಡ, ನಿಂತ್ಕೋ. ಹುಷಾರು ಮಗಳೇ. ಮಗು ಹುಷಾರು. ಮಯೂರಿ, ನನ್ನ ಮುದ್ದಿನ ಮಗಳೇ, ನೆನಪುಗಳಲ್ಲಿ ಸಿಗೋ ಖುಷಿನೇ ಬೇರೆ. ಅದರಲ್ಲೂ ನಿನಗೆ ಸಂಬಂಧಪಟ್ಟ ನೆನಪುಗಳಿದೆಯಲ್ಲ, ಅದು ಯಾವಾಗಲೂ ನನ್ನ ಮನಸ್ಸನ್ನು ಗಿರಿಗಿಟ್ಲೆ ಆಟಾಡಿಸ್ತಾನೇ ಇರುತ್ತೆ. ನಾನು ಅವಿನಾಶ್ ಇಬ್ಬರೇ ಇದ್ದ ಪ್ರಪಂಚಕ್ಕೆ ಆ ದೇವರು ಹೊಸ ಬೆಳಕನ್ನು ಕೊಟ್ಟ. ಅದರ ಹೆಸರೇ ಮಯೂರಿ. ನೀನು ಹುಟ್ಟಿದಾಗ ನಾವು ಪಟ್ಟ ಸಂತೋಷ ಅಷ್ಟಿಷ್ಟಲ್ಲ. ಸ್ವರ್ಗನೇ ಭೂಮಿಗೆ ನಿನ್ನ ರೂಪದಲ್ಲಿ ಬಂದಿದೆ ಅನಿಸ್ತಿತ್ತು. ಆಟಾಡಿಸ್ತಾ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರಲ್ಲಿ ನಿನ್ನ ಬರ್ತ್ಡೇ ಬಂದ್ಬಿಡ್ತು. ಸ್ನೇಹಿತರು, ನೆರೆಹೊರೆಯವರು, ಹಿತೈಷಿಗಳು ಎಲ್ಲರೂ ಬಂದಿದ್ರು ಈ ದೇವತೆನ ಹಾರೈಸೋಕ್ಕೆ. ಸದಾ ಯಾವುದಾದ್ರೂ ಕರ್ಟನ್ ಹಿಂದೆ ಬಚ್ಚಿಟ್ಕೊಳ್ಳೋದು, ನನ್ನನ್ನು ಗೋಲಾಡಿಸೋದು, ನೀನು ಕಾಣಲಿಲ್ಲ ಅಂತ ನಾನು ಕಣ್ಣೀರಿಡೋದು. ನಿನ್ನ ತುಂಟತನ, ನಿನ್ನ ಜೊತೆಗಿನ ಜೂಟಾಟ ಯಾವುದನ್ನು ನನ್ನಿಂದ ಮರೆಯೋಕ್ಕಾಗೋಲ್ಲ ಮಯೂರಿ. ಮಯೂರಿ, ನಿನ್ನ ಸ್ಪೀಡ್ಗೆ ಓಡೋಕ್ಕೆ ನಮ್ಮಿಂದ ಯಾರಿಗೂ ಸಾಧ್ಯ ಇರಲಿಲ್ಲ. ನನಗೂ ಡ್ಯಾಡಿಗೂ ಯಾರಿಗೂ ನಿನ್ನನ್ನು ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ. ಸಿಕ್ಕರೆ ಅದೃಷ್ಟ. ಅದಕ್ಕೆ ಆ ಕ್ಷಣಗಳನ್ನು ನಾವು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದುಕೊಳ್ತಾ ಇದ್ವಿ. ನಿನ್ನ ಬಾಲ್ಯ ಸದಾ ನನ್ನ ಜೊತೆ ಜೀವಂತವಾಗಿರಬೇಕು ಅನ್ನೋ ಆಸೆ ನನ್ನದು. ನನ್ನ ಮಯೂರಿ, ನನ್ನ ಮಗಳು, ನಾನು ನಿನ್ನಿಂದ ಯಾವತ್ತೂ ಏನೂ ಮುಚ್ಚಿಟ್ಟಿಲ್ಲ. ನಿಜವಾಗ್ಲೂ ಮಗಳೇ, ಒಂದು ವಿಷಯನ ಬಿಟ್ಟು
ಐ ಲವ್ ಯು ಟೂ ಕಂದ. ಐ ಮಿಸ್ ಯು. ಕಂದ, ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಟೆ. ನೋಡ್ತಾ ನೋಡ್ತಾ ವರ್ಷಗಳು ಉರುಳಿದ್ದೇ ಗೊತ್ತಾಗ್ಲಿಲ್ಲ. ಇಷ್ಟು ವರ್ಷ ನಾನು ನಿನ್ನ ಹಿಂದೆ ಓಡ್ ಬರ್ತಿದ್ದೆ, ಈಗ ಇನ್ನೊಬ್ರ ಹಿಂದೆನೂ ಓಡಬೇಕು. ಹೇ, ನಿನಗೆ ಬಾಯ್ ಫ್ರೆಂಡ್ ಇದ್ದಾನಾ? ಇದ್ರೆ ಖಂಡಿತ ನನಗೆ ಪರಿಚಯ ಮಾಡಿಕೊಡ್ಬೇಕು. ಇನ್ನಷ್ಟು ವರ್ಷ ಅಷ್ಟೇ, ಓದೋದನ್ನ ಮುಗಿಸಿ ಕೆಲ್ಸಕ್ಕೆ ಸೇರ್ತೀಯ, ಮದುವೆ ಆಗುತ್ತೆ. ಆ ಕ್ಷಣಕ್ಕೋಸ್ಕರ ಎಲ್ಲ ತಯಾರಿ ಮಾಡಿಟ್ಕೊಂಡಿದ್ದೀನಿ. ನಿನ್ಗೆ ಬೇಕಾಗಿರೋ ಬಟ್ಟೆಗಳು, ಒಡವೆಗಳು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮದುಮಗನ್ ನೋಡಿ ನೀನು ನಾಚಿಕೆ ಪಡೋದು, ಆ ವೈಭವದ ಮದುವೆ ನೋಡಿ ಜನ ಎಲ್ಲ ಸಂಭ್ರಮ ಪಡೋದು, ಇದನ್ನೆಲ್ಲ ನಾನು ನೋಡ್ಬೇಕಲ್ಲೇ. ಸಮಯ ಅನ್ನೋನು ತುಂಬ ಕ್ರೂರ ನೋಡು, ನಮ್ಮನ್ನ ಇಷ್ಟು ಬೇಗ ಮುಗಿಸ್ಬಿಡ್ತಾನೆ. ಆದರೆ ನೀನು ಒಂದು ಮಾತು ನೆನಪಿಟ್ಕೋಬೇಕು, ನಾನು ಇರಲಿ ಇಲ್ಲದೆ ಇರಲಿ ಯಾವಾಗಲೂ ನಿನ್ನ ಜೊತೆನಲ್ಲೇ ಇರ್ತೀನಿ ಅನ್ನೋ ಭರವಸೆ ನಿಮ್ಗಿರಬೇಕು. ಚೆನ್ನಾಗಿ ಬಾಳು ಕಣೆ, ಲಿವ್ ಯುವರ್ ಲೈಫ್ ಫುಲ್ಲಿ. ಮಯೂರಿ, ಅಕ್ಕಪಕ್ಕ ಗಾಡಿ ಬರ್ತಿರುತ್ತೆ, ಸ್ಲೋ ಓಡಿಸು. ಪ್ಲೀಸ್ ಮಯೂರಿ, ನಿಧಾನ ಕೊಡ್ಸೆ. ಮದರ್ ಇಂಡಿಯಾ. ನಿಧಾನ ಕಣೆ. ಓಕೆ ಗೈಸ್, ಏನಿವಾಗ ಸ್ಲೋ ಆಗಿ ಹೋಗ್ಬೇಕು ಅಷ್ಟೇ ತಾನೆ? ಅತ್ತೆ ಮನೆಗೆ ಬರೋ ಹೊಸ ಸೊಸೆ ತರ ಓಡಿಸ್ಲಾ? ತೆಯ್ಯುಂ ದತ್ತತ್ತೆಯ್ಯುಂ ತಾಹ ತೆಯ್ಯುಂ ದತ್ತತ್ತೆಯ್ಯುಂ. ಲೋ, ನಾವಿವತ್ತು ಮನೆಗೆ ಸೇರ್ಕೊಳ್ಳಲ್ಲ, ಹೋಗೇ ಗ್ಯಾರಂಟಿ. ಯೋ ಕಮಾನ್ ಗೈಸ್, ಯಾಕಷ್ಟು ಟೆನ್ಷನ್ ತಗೋತಿದ್ದೀರಾ? ನಿಮ್ ಪ್ರಾಣಕ್ಕೆ ನಾನ್ ಗ್ಯಾರಂಟಿ ಕೊಡ್ತೀನಿ. ಅಲ್ಲ ಕಣೋ, ಇಷ್ಟು ಚೆನ್ನಾಗಿರೋ ರೋಡಲ್ಲಿ ಸ್ಪೀಡಾಗಿ ಹೋಗೋದ್ ಬಿಟ್ಟು ಸ್ಲೋ ಆಗಿ ಹೋಗು ಅಂತ್ಯಲ್ಲ, ಆಗತ್ತಾ? ಅದು ಅಲ್ಲದೆ ಅಷ್ಟು ನಿಧಾನಕ್ಕೆ ಓಡಿಸಿದ್ರೆ ಈ ಜೀಪ್ಗೂ ಇನ್ಸಲ್ಟ್ ಮಾಡ್ದಂಗಾಗಲ್ವಾ? ಓಡಿಸ್ತಿರೋ ಮಯೂರಿಗೂ ಅವಮಾನ ಮಾಡ್ದಂಗಾಗಲ್ವಾ? ನಾನು ಓಡಿಸೋದೇ ಹೀಗೆ. ಆರ್ ಯು ಗೈಸ್ ರೆಡಿ? ಓಕೆ ಗೈಸ್, ನಿಮ್ಮೆಲ್ರಿಗೂ ನಾನು ಭರತನಾಟ್ಯ ಕ್ಲಾಸ್ಗೆ ಹೋಗ್ತಿರೋದು ಗೊತ್ತು. ಹೌದು. ನಿಮ್ಗೆ ಯಾರಿಗೂ ಗೊತ್ತಿಲ್ದಿರೋ ಒಂದು ವಿಷಯ ಹೇಳಲಾ? ಏನ್ ಹೇಳು ಮಯೂರಿ? ಹೇಳಲಾ? ಅಯ್ಯೋ ಹೇಳಮ್ಮ ಸಾಕು. 19 ನನ್ನ ಸ್ಟೇಜ್ ಪರ್ಫಾರ್ಮೆನ್ಸ್. ಥ್ಯಾಂಕ್ ಯು ಸೋ ಮಚ್. ಇನ್ನು ಉಳ್ದಿರೋ 4 ದಿನದಲ್ಲಿ 4 ದಿವಸ ಅಲ್ಲ, ಬರೀ 3 ದಿವಸ. ಇವತ್ತು ಡೇಟ್ 15, ಇನ್ನು 1 ಗಂಟೆ ಕಳೆದ್ರೆ 16 ಆಗತ್ತೆ. ಏನಾಯ್ತೆ? ನಾಳೆ ಮಮ್ಮ ಬರ್ತ್ಡೇ. ಎಂತ ಕೆಲಸ ಮಾಡ್ಬಿಟ್ಟೆ ನಾನು, ನೆನಪೇ ಆಗ್ಲಿಲ್ಲ ನಂಗೆ. ಮಲ್ಗೆ, ಮಮ್ಮಗೆ ಮಲ್ಗೆ ಅಂದ್ರೆ ತುಂಬಾ ಇಷ್ಟ. ಎಸ್ಪೆಷಲಿ ಬರ್ತ್ಡೇ ದಿನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಈ ಸಲ ಮಿಸ್ ಮಾಡ್ಕೊಳ್ಳಲ್ಲ. ಲೆಟ್ಸ್ ಗೋ.
ಪ್ರೀತಿಯ ಮಗಳೇ, ನಾನು ನಿನಗೆ ಕೋಟಿ ಕೋಟಿ ಥ್ಯಾಂಕ್ಸ್ ಹೇಳಿದ್ರೂ ಸಾಲದು. ಯಾಕಂದರೆ ನನ್ನ ಬದುಕಿಗೆ ಅರ್ಥವನ್ನು ಕಲ್ಪಿಸ್ಕೊಟ್ಟವಳು ನೀನು, ತಾಯಿತನದ ಸುಖವನ್ನು ಕೊಟ್ಟವಳು ನೀನು. ಇನ್ನಷ್ಟು ದಿನ ನಿನ್ನ ಜೊತೆ ಸಂತೋಷವಾಗಿ ಕಳಿಬೇಕು ಅನ್ನೋ ಆಸೆ ನನಗೆ. ಆದರೆ ಒಂದು ಮಾತು ಮಯೂರಿ, ನಾನು ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರ್ತೇನೆ. ನೆನಪಾಗಿ ಇತಿ, ನಿನ್ನ ಪ್ರೀತಿಯ ಮಮ್ಮ. ಹೂ ಮಾರೋರೆಲ್ಲ ಹೊಟ್ಟೋಗ್ಬಿಟ್ಟಿದ್ದಾರೆ. ಹೇ, ನಿಂಗೇನು ಸೆನ್ಸ್ ಇಲ್ವಾ? ಟೈಮ್ ಎಷ್ಟಾಯ್ತು ಗೊತ್ತಾ? 11 ಗಂಟೆ. ಇಷ್ಟೊತ್ತಲ್ಲಿ ಯಾರ್ದು ಹೂ ಮಾಡ್ತಾ ಕೂತಿರ್ತಾರ? ಬಾಬಾ ನಡಿ ಮನೆ ಹೋಗೋಣ. ನಾ ಹೂ ಇಲ್ದೆ ಮನೆಗೆ ಹೋಗಲ್ಲ. ನಿನ್ಗೇನಾದ್ರೂ ತಲೆಗಿಲ ಕೆಟ್ಟಿದ್ಯಾ? ಇಷ್ಟೊತ್ತಲ್ಲಿ ಎಲ್ಲಾದ್ರೂ ಹೂ ಸಿಗುತ್ತಾ? ಸಿಗುತ್ತೆ, ಹುಡ್ಕೋಣ. ಎಲ್ಲಾದ್ರೂ ಸರಿ, ಹೇಗಾದ್ರೂ ಸರಿ. ನನ್ನ ಮಮ್ಮಗೆ ಇಷ್ಟ ಆಗಿರೋ ಮಲ್ಗೆ ಹೂನ್ ತಗೊಂಡು ನಮ್ಮ ಮನೆಗೆ ಹೋಗೋದು. ಮಯೂರಿ, ಮೊದಲೇ ಜನ ಈಗ ಸರಿಗಿಲ್ವೇ? ರಿಸ್ಕ್ ತಗೊಂಬೇಡ. ನನ್ನ ಮಮ್ಮಗೋಸ್ಕರ ನಾ ಎಂಥ ರಿಸ್ಕ್ ಬೇಕಾದ್ರೂ ತಗೊಳ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ. ಯಾಕಂದ್ರೆ ಮಮ್ಮ ಅಂದ್ರೆ ನನ್ನ ಪ್ರಾಣ. ಅಲ್ಲಿ ನೋಡಿ, ಅಯ್ಯೋ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ. ಅಯ್ಯೋ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ. ಬನ್ನಿ ಹೋಗೋಣ. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive. ಏಯ್, ಬುದ್ಧಿಗಿದ್ದಿದೆಯಾ ನಿನಗೆ? ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ? ಹೇಳೇ ಬಂದಿದ್ದೀನಿ. ಏನಮ್ಮ ಬಸ್ಸಲ್ಲಿ ಏನಾದರೂ ಮರ್ತಿದೀಯಾ? ಹೌದು, ಮರ್ತಿದ್ದೀನಿ. ನನ್ನ ಮಮ್ಮಗೆ ನನ್ನನ್ನು ಬಿಟ್ರೆ ಈ ಹೂ ಅಂದ್ರೆ ತುಂಬಾ ಇಷ್ಟ. ನಾಳೆ ಅವ್ರ ಬರ್ತ್ಡೇ. ಈ ಹೂ ಎಲ್ಲಿ ಸಿಗಲ್ವು ಅಂತ ತುಂಬಾ ಭಯ ಆಗ್ಬಿಟ್ಟಿತ್ತು. ಲಕ್ಕಿಲಿ ನೀನ್ ಸಿಕ್ತೆ. ಈ ಹೂನೆಲ್ಲ ನಂಗೆ ಕೊಡ್ತೀಯಾ? ಇಷ್ಟೊಂದು ದುಡ್ಡ? ನೀನ್ ಕೊಡೋದು ಹೂವಲ್ಲ ಡಾರ್ಲಿಂಗ್, ನನ್ನ ಮಮ್ಮ ಸಂತೋಷನ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಬಾಯ್.
ಮಯೂರಿ, ನನ್ನ ರಾಜ್ಕುಮಾರಿ, ಏನಂತ ಹೇಳಿ ನಿನ್ನ ಬಗ್ಗೆ? ನಿನಗೆ ಕಲಿಸ್ತಾ ಕಲಿಸ್ತಾ ಜೀವನವನ್ನು ನಾನು ಕಲ್ತ್ಕೊಂಡೆ. ನಿನ್ನ ಜೊತೆ ಆಡ್ತಾ ಆಡ್ತಾ ನಗಿಸ್ತಾ ಸಮಾಧಾನ ಹೇಳ್ತಾ ನನ್ನ ಮನಸ್ಸಿಗಾಗಿರೋ ಗಾಯಗಳನ್ನು ಮರೆತು ಸಂತೋಷವನ್ನು ಹೇಳ್ಕೊಂಡೆ. ಏನು ಮಾಡೋದು? ಆ ದೇವರಿಗೆ ನಮ್ಮನ್ನು ಕಂಡ್ರೆ ಹೊಟ್ಟೆ ಕಿಚ್ಚು. ಅದಕ್ಕೆ ನಿನ್ನಿಂದ ನನ್ನನ್ನು ದೂರ ಮಾಡ್ತಿದ್ದಾನೆ. ನಿನಗೆ ನನ್ನ ಅಗತ್ಯ ಯಾವಾಗ ಅನಿಸುತ್ತೋ ಆಗೆಲ್ಲ ಇದನ್ನು ನೋಡು. ನಾನು ಇಲ್ಲದೆ ಇರುವಾಗ ನೀನು ಧೈರ್ಯವಾಗಿದ್ದರೆ ಈ ಮಮ್ಮ ಗೆದ್ದಾಗುತ್ತೆ. ನಗ್ನಗ್ತಾ ಇರು ಚಿನ್ನ. ಐ ಲವ್ ಯು ವೆರಿ ಮಚ್.